ಮನು ಉಪ್ಪಿಟ್ಟು ಮಾಡತ್ತ ನೋಡ್ರಿ ಹೆಂಗ್ ಮಾಡ. ನೀರು ಕುದಿ ಟೊಮ್ಯಾಟೊ ಚಟ್ನಿ ಮಾಡಕ್ ಹತ್ತಿದ್ದೀನಿ. ಇನ್ನ ಟೊಮ್ಯಾಟೊ ಚಟ್ನಿ ಮಾಡ್ಕೊತೀನಿ. ಇಲ್ಲಿ ಇದು ಬೆಂಡಿಕಾಯಿ ಪಲ್ಯ ಮಾಡಕ್ಕಿದ್ದೀನಿ. ಕಟ್ ಮಾಡಕ್ಕಿದ್ದೀನಿ. ಈ ಥರ ಮಾಡಿಬಿಟ್ರೆ ಪಟ ಪಟ ಆಗ್ಬಿಡ್ತೈತೆ ಕೆಲಸ. ಒಂದು ಕಟ್ ಮಾಡೋದು, ಈ ಕಡೆ ಒಗ್ಗರಣೆ ಹಾಕೋದು. ನಾನು ಬೆಂಡಿಕಾಯಿ ಹುರಿದವರೆ ಡೈರೆಕ್ಟ್ ಹಂಗೆ ಹಾಕಿಬಿಟ್ಟೆ. ಪಲ್ಯ ರೆಡಿ ಮಾಡ್ತೀನಿ ನೋಡ್ರಿ, ರುಚಿ ಆಗ್ತೈತಿ. ಒಗ್ಗರಣೆ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ಟೊಮ್ಯಾಟೋನ ಚಲೋತ್ನಾಗೆ ಹುರ್ಕೋಬೇಕು ಸ್ವಲ್ಪ. ಬೆಂಡಿಗೆ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ಒಗ್ಗರಣೆ ರೆಡಿ ಆಗಿತ್ತು. ನಾನು ಒಗ್ಗರಣೆಗೆ ಬರೀ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಹಾಕಿದ್ದೀನಿ. ಸಿಂಪಲ್ಲಾಗಿ ಮಾಡ್ಬೋದು. ಮಸಾಲೆ ಮಸಾಲೆ ಏನು ಜಾಸ್ತಿ ಏನಿಲ್ಲ. ನಾನು ಚಪಾತಿ ಜೊತೆ ಟೊಮೆಟೊ ಚಟ್ನಿ ಮತ್ತು ಬೆಂಡಿಕಾಯಿ ಪಲ್ಯನ ಇನ್ನೂ ಒಂದು 2-3 ನಿಮಿಷ ಹುರ್ಕೋಬೇಕು ಚಲೋ ಹೊತ್ತಿನಾಗೆ. ಸ್ವಲ್ಪ ಅರಶಿನ ಪುಡಿ ಹಾಕ್ಬಿಡೋಣ. ಈಗ ರೆಡಿ ಆಯ್ತು ನೋಡ್ರಿ. ಸರಿ, ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದಾಗೈತಿ. ಚಟ್ನಿ ಇದ್ರೆ ರೊಟ್ಟಿ ಆಗಲಿ ಚಪಾತಿ ಆಗಲಿ ತಿನ್ನಾಕ ಭಾಳ ಟೇಸ್ಟ್ ಹತ್ತೈತಿ. ಎಲ್ಲ ಮುದ್ದು ವೀಕ್ಷಕರಿಗೆ ಪುಟಕ ಮಾಡುವ ನಮಸ್ಕಾರಗಳು. ನಾ ಇವತ್ತು ನಾಷ್ಟಕ್ಕೆ ಬೆಂಡಿಕಾಯಿ ಪಲ್ಯ ಟೊಮೆಟೊ ಚಟ್ನಿ ಮಾಡಿದ್ದು ನೋಡ್ರಿ. ಬರ್ರಿ ನಾಷ್ಟ ಮಾಡೋಣ. ಇವತ್ತು ಬುಧವಾರ ಬೆಳಿಗ್ಗೆ 9:30 ಆಗೈತಿ. ನಾನು ನಾಷ್ಟ ಮಾಡಕತ್ತೀನಿ ನೋಡ್ರಿ. ಮಸ್ತಾಗಿ ಚಟ್ನಿ ಮತ್ತು ಮೊಸರು ಹಿಂಡಿ. ನಾನು ಕಾಯಿಪಲ್ಲೆ ತೊಗೊಂಬಂದೆ ನೋಡ್ರಿ. ಈಗ ಹೋಗಿ ಚೌಳಿಕಾಯಿ ಎಷ್ಟು ಎಳಿವದಾವು ಇವನ್ನೆಲ್ಲ ತೆಗೆದುಬಿಟ್ಟು ಸೋಸ್ಬೇಕು. ಹೂವು ರೇಟ್ ಅಂತೂ ಜಾಸ್ತಿ ಆಗ್ಬಿಟ್ಟೈತಿ, ಇನ್ನೂ ತೀರಾ ಜಾಸ್ತಿ ಆಗುತ್ತೆ. ಅದಕ್ಕೆ ಹೂವು ತೊಗೊಂಡು ಬಂದೆ, ಎಲ್ಲ ತೊಗೊಂಡು ಬಂದಿದ್ದೀನಿ. ಇದು ನೋಡ್ರಿ, ಇದು ಶಿಂಕತ್ತಿಕ್ಕಾಕ್ ಫ್ರೆಶ್, 40 ರುಪೀಸ್ ಇದು. ಇವನ್ನೆಲ್ಲ ತೆಗೆದುಬಿಟ್ಟು ಈಗ ತೊಳೆದು ಇಡಬೇಕು. ಇದನ್ನೊಂದು ತನ್ನಿ ನೋಡ್ರಿ. ಇದು ಎಣ್ಣೆ ಐತೆ, ಹಚ್ಚಾಕ ಬೇಕಾಗ್ತೈತಲ್ಲ. ಇತ್ತು ನನ್ನ ಕಡೆ ಫಸ್ಟ್, ಅದು ಎಲ್ಲಿ ಹೋಗೈತೆ ಏನು ಸಿಗಲಾಗೈತಿ, ಅದಕ್ಕೆ ತೊಗೊಂಡು ಬಂದೆ. ಇದು ಮಿಶೋ ಒಳಗೆ ತರಿಸಿದ್ದೆ ಫಸ್ಟ್ ನಾನು, ಅದು ಎಲ್ಲಿ ಸಿಕ್ಕಿಲ್ಲ, ಅದಕ್ಕೆ ಇದನ್ನ ತೊಗೊಂಡು ಬಂದೆ. ಇದು 20 ರೂಪಾಯಿ. ಕಡೆ ಇವು ಜವಾರಿ ಬಾಳೆಹಣ್ಣು ಅಂತಾರು, ರುಚಿ ಇರ್ತಾವೆ ತಿನ್ನಾಕ. ಇವು ನೋಡ್ರಿ, ಇದು ಸಾಸ್ವಿ ಸಣ್ಣ ಇರ್ತಾವೆ ಇವು. ನಂಗೆ ಇಂಥವು ಅಂದರೆ ಇಂಥ ಸಾಸ್ವಿ ಅಂದ್ರೇ ಇಷ್ಟ, ದಪ್ಪ ದಪ್ಪ ಇದ್ದಿದ್ದು ಅಷ್ಟೊಂದು ಇಷ್ಟ ಆಗಲ್ಲ. ಭಾಳ ಸಣ್ಣ ಇರ್ತಾವೆ ಇವು. ಇವೊಂದು 1/2 ಕೆಜಿ ಅಂದ್ರೆ 1/4 ಕಿಲೋ ತಂದೆ ನಾನು ಅಲ್ಲೇ ಇದ್ದು ಅಂತೇಳಿ. ಕಾರಳು ಇದನ್ನು ತಂದೆ, ಪಲ್ಯಕ್ಕೆ ಹಾಕಾಕೆ ಬರ್ತೈತೆ ಅಂತೇಳಿ. ಮೊನ್ನೆ ಮಾರ್ಕೆಟ್ಗೆ ಹೋದಾಗ ನೆನಪೇ ಆಗಿತ್ತಿಲ್ಲ, ಅದಕ್ಕೆ ಇವಾಗ ನೆನಪಾಯಿತು ತಂದೆ. ಈಗ ಪಲ್ಯ ಸಾಸ್ ಹಾಕಿದ್ ನೋಡ್ರಿ. ಈಗ ಕೊತ್ತಂಬರಿ ಮತ್ತು ಇಲ್ಲಿ ಅವ್ರಿಕಾಯಿ ಚೌಳಿಕೆ ಅದಾವು, ಅದನ್ನೆಲ್ಲ ಸೋಸ್ಬೇಕು.
ಈ ಥರ ಸೋಸಿ ಇಟ್ಕೊಂಡಿದ್ದೀನಿ ನಾನೆಲ್ಲ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಈ ಸದ್ದ ಬೆಳಿಗ್ಗೆ ಮಾಡೋಕ್ಕೆ ಈಜಿ ಆಕೈತಿ. ನಾನಂತೂ ಹಿಂಗೆ ಮಾಡ್ತೀನಿ ನೋಡ್ರಿ. ಈಗ ಸೋಸೋದು ಮುಗೀತು, ಇನ್ನೊಂದ್ಸಲ ತೊಳ್ಕೊಂಡ್ಬಿಟ್ಟೆ ಪಲ್ಯ ಮಾಡ್ಕೊತೀನಿ. ಜ್ಯೂಸ್ ಮಾಡಾಕ್ತೀನಿ ನೋಡ್ರಿ ನಾನು. ಇವಾಗ ಮನೆಯವರು ನಿನ್ನೆ ಊರಿಗೆ ಹೋಗಿದ್ರಲ್ವಿ, ಅಲ್ಲಿಂದ ತೊಗೊಂಡ್ರದ್ದು ಬೆಲ್ಲ ಅಷ್ಟು ಯಾವುದಪ್ಪ ನಾಗರ ಮುನ್ನಲ್ಲಿ ಅಂತೇಳಿ. ಹತ್ತು ಕೆ ಜಿ ಐತಿದ್ದು ನಾನೇ ಹೇಳಿದ್ದೆ ತೊಗೊಂಬರ್ರಿ ಅಂತೇಳಿ. ಇದು ಚಾಕ್ ಬೆಲ್ಲ ಹಾಕಿದ್ರೆ ಕೆಡೋದಿಲ್ಲ, ಈಗೊಮ್ಮೆ ತಂದಿದ್ರು ಚಲೋ ಐತಿ ತೊಗೊಂಬರ್ರಿ ಅಂತೇಳಿ ಅಲ್ಲಿಂದ ಹೊತ್ಕೊಂಬಂದಾರು ನೋಡ್ರಿ. ನನ್ನ ಬಸ್ನಾಗ ಬಂದಾರು, 200 ಕಿಲೋಮೀಟ್ರಿಂದ ದೂರಿಂದ ಬಂದಿತ್ತು ಬೆಲ್ಲ ನನಗೋಸ್ಕರ. ನಂಗೆ ಬೆಲ್ಲ ಚಾ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಆದರೆ ಇಲ್ಲಿಂದ ಬೆಲ್ಲ ತರ್ತೀವಿ ನಾವು, ಅದನ್ನ ಚಾದಾಗ ಕುದ್ಸಮ್ದಾಗ ಹಾಕಿಬಿಟ್ರೆ ಹಾಲು ಹಾಕಿಬಿಟ್ರೆ ಒಡೆದೇ ಬಿಡ್ತೈತಿ. ಇದು ಒಡೆಯಂಗಿಲ್ಲ, ನಾಳೆ ನಿಮ್ಗೆ ಮಾಡಿ ತೋರಿಸ್ತೀನಿ. ಇನ್ನು ಈ ಜ್ಯೂಸ್ ಕೊಡ್ತೀವಿ, ಈಗೇನು ಮಾಡೋಂಗಿಲ್ಲ, ಚಲೋ ಐತಿ, ಏನು ಹೊಲಸತ್ತು ಏನೂ ಇರೋಂಗಿಲ್ಲ ಜಾಸ್ತಿ. ಆರ್ಗ್ಯಾನಿಕ್ ಅಂತಿದ್ ಬೆಲ್ಲ ಮತ್ತು ಚಲೋ ಐತಿ, ಟೇಸ್ಟ್ ಐತಿ. ಅಲ್ಲಿಂದ ತಂದಾರು ನೋಡಿರಿ ನಮ್ಮನೆಯವ್ರು, ನನಗೋಸ್ಕರ ಎಷ್ಟು ಕಾಳಜಿ ಅದ. ಇದು ಒಂದು 4-5 ತಿಂಗಳು ಹೋಗ್ತೈತಿ ನಮ್ಗೆ, 3 ತಿಂಗಳು ಹೋಗೇ ಹೋಗುತ್ತೆ. ಇನ್ನು ಬೇರೆ ಡಬ್ಬಿಗೆ ಹಾಕಿರಬೇಕು ತೆಗ್ದಿದ್ದೀಗ. ನಾನೀಗ ಮೊಮೋಸ್ ಮಾಡಾತಿದ್ದೀನಿ. ಮೊಮೋಸ್ ಮಾಡ್ಕೊಳಕ್ಕೆ ಹಿಟ್ಟು ನಾದ್ಕೊತೀನಿ ಫಸ್ಟಿಗೆ. ಇದು ಮೈದಾ ಹಿಟ್ಟು, ಮೊಮೋಸ್ ಹೆಂಗೆ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಫಸ್ಟಿಗೆ ಹಿಟ್ಟು ಕಲಸ್ಕೊತೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪೂರಿ ಹಿಟ್ಟಿನ ಅದಕ್ಕೆ ಕಲಸ್ಕೋಬೇಕಿದು. ಪೂರಿಗೆಲ್ಲ ಹೆಂಗೆ ಕಲಸ್ಕೊತೀವಲ್ಲ ಹಂಗೆ ಕಲಸ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಿದ್ಕೊಂಡು ಮುಚ್ಚಿಡಬೇಕು. ಇದನ್ನ ಮುಚ್ಚಿಡೋಣ ಅಷ್ಟೊತ್ತಕ್ಕೆ. ಇದಕ್ಕೆ ಬೇಕಾಗಿ ಸ್ಟಫಿಂಗ್ ರೆಡಿ ಮಾಡ್ಕೊತೀನಿ ನಾನು. ನಾನಿಲ್ಲಿ ಬಟಾಟೆ ಕುದಿಸಿಟ್ಕೊಂಡಿನಿ ಒಂದು 3, ಇವನ್ನ ಈ ಥರ ಹೆಚ್ಕೊತೀನಿ, ಮ್ಯಾಶ್ ಮಾಡ್ಕೊತೀನಿ. ಕೈಲಿ ಮಾಡಿದ್ರೆ ನಡೀತೈತಿ. ಮೊಮೋಸ್ ಮಾಡೋಕ್ಕೆ ಬಟಾಟಿನ ಗ್ರೇಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ. ಇದು ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಇದು ಚಟ್ನಿ ಮಾಡ್ಕೋತೀನಿ ಫಸ್ಟಿಗೆ. ಚಟ್ನಿ ಮಾಡೋಕ್ಕೆ ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ ನಾನು, ಎರಡು ಅರ್ಧ ಅರ್ಧ ಅಷ್ಟು ಅಂದ್ರೆ ಈಕ್ವಲ್ ಸೈಜ್. ಇದು ಪುದೀನ, ಇದು ಕೊತ್ತಂಬರಿ ಸೊಪ್ಪು, ಅದಷ್ಟು ಅರ್ಧ ಹೋಳ ನಿಂಬೆಹಣ್ಣು ಹಾಕೋಣ, ಬೇಕಂದ್ರೆ ಹಾಕೋಬಹುದು ಇಲ್ಲಾಂದ್ರೆ ನೆಂಟೈತಿ. ಗ್ರೀನ್ ಚಟ್ನಿ ಮತ್ತು ಇದು ಸ್ವೀಟ್ ಚಟ್ನಿ ಮೊನ್ನೆ ಮಾಡಿದ್ದು. ಇದು ಒಂದು 15 ದಿವಸ ತನಕ ಯೂಸ್ ಮಾಡಿದ್ರೆ ನೆಂಟೈತಿ. ಮೊನ್ನೆ ಸ್ನ್ಯಾಕ್ಸ್ ಜೊತೆ ಮಾಡಿದ್ದೆ ಅಲ್ಲ ಅದನ್ನೇ ಐತಿ. ಈಗ ನಾನು ಮೊಮೋಸ್ ಸ್ಟಫಿಂಗ್ ಮಾಡ್ಕೊತೀನಿ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾಯ್ದೈತಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ. ಇನ್ನೇ ಚಲೋತ್ನ ಹುರ್ಕೋಬೇಕು. ಇವಾಗ ಇವೆಲ್ಲ ಹುರಿದಾವು. ಈಗ ನಾನು ಉಳ್ಳಾಗಡ್ಡಿ ಹಾಕತ್ತಿದ್ದೀನಿ. ಇದಕ್ಕೆ ಎಷ್ಟು ಉಪ್ಪು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊತೀನಿ.
ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗಿದ್ದು ರೆಡಿ ಆಗಿರ್ತಿದ್ದು ನಾವು ಬಟಾಟಿ ಕುದಿಸಿದ್ದನ್ನು ಹಾಕೊತೀನಿ. ಬೇಕಂದ್ರೂ ನೀವು ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕೋಬಹುದು. ನಾನು ಹಾಕ್ತಾ ಇಲ್ಲ, ನಮ್ಮ ಖಾರ ಅಷ್ಟೇ, ಒಂದೇ ಮೆಣಸಿಕಾಯಿ ಸಾಕಾಗ್ತೈತಿ. ಬಟಾಟಿ ಹಾಕಿದ್ದೀನಿ, ಹಾಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಇವಾಗಿದು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಷ್ಟೇ, ಇದು ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕಿಬಿಟ್ಟೆ. ಮಿಕ್ಸ್ ಮಾಡ್ಕೊಂಡ್ರೆ ಸ್ಟಫಿಂಗ್ ರೆಡಿ ಆಯಿತು. ಇದು ಸ್ವಲ್ಪ ತಣ್ಣಗಾಗಲಿ. ಹೇಗಿದ್ದಿಲ್ಲ, ನಾನು ಮೊಮೋಸ್ ಮಾಡೋಕ್ಕೆ ನೀರು ಕಾಸ್ಕೊಳಕ್ಕೆ ಇಟ್ಕೊತೀನಿ. ಇಟ್ಕೊಂಡೆ ಇಷ್ಟು ಉಣ್ಣಿ ನೋಡ್ರಿ, ನಾನು ಲಟ್ಟಿಸ್ಕೊತೀನಿ ದೊಡ್ಡದಾಗಿ. ನಾನಿಲ್ಲಿ ಒಂದು ಬಟ್ಲ ತಗೊಂಡಿದ್ದೀನಿ ಈ ಥರ. ನಾನು ಈ ಥರ ಎಲ್ಲ ತಗೊಂಡ್ಬಿಡ್ತೀನಿ. ಸ್ಟಫಿಂಗನ್ನು ಇದ್ರೊಳಗೆ ಹಾಕಿಬಿಟ್ಟೆ ಮಡ್ಚ್ಕೋಬೇಕು ನಾವು. ಈ ಥರ ಮಾಡ್ಕೊಂಬಿಟ್ರೆ ಜಲ್ದಿ ಜಲ್ದಿ ಹಾಕೈತಿ, ಪಟ ಪಟ ಎಲ್ಲ ಮುಗಿತೈತಿ. ಇಲ್ಲ ಒಂದೊಂದು ಮಾಡ್ಕೊತ ಹೋದ್ರೆ ಲೇಟ್ ಆಕೈತಿ. ಈ ಥರ ಇದನ್ನು ಮಡ್ಚ್ಕೊಳ್ಳೋಣಲ್ಲ. ಮತ್ತು ಈ ಥರನೂ ಮಾಡ್ಕೋಬಹುದು. ಈ ಥರ ಮಾಡಿ ತೋರಿಸ್ತೀನಿ ನಿಮಗೆ. ಹಿಂಗು ಮಾಡ್ಕೋಬಹುದು. ಇದಂತೂ ಭಾಳ ಈಜಿ, ಪಟ್ನೆ ಹಾಕೈತಿ. ಸಮೋಸ ಸೇಪ್ನು ಮಾಡ್ಕೋಬಹುದು, ಈ ಥರನೂ ಮಾಡ್ಕೋಬೋದು, ಮತ್ತು ಹೀಗೂ ಮಾಡ್ಕೋಬೋದು. ನಮ್ಗೆ ಹಂಗೆ ಮಾಡೋದು ಕಷ್ಟ ಆಗೈತಂದ್ರೆ ಇಷ್ಟಿಷ್ಟು ಹಿಟ್ಟು ತೊಗೊಂಡು ಈ ಥರ ಪುರಿಗತ್ಲೆ ಲಟ್ಟಿಸ್ಕೊಂಡು ಇದನ್ನು ನಾವು ಸ್ಟಫಿಂಗ್ ಹಾಕ್ಕೋಬೇಕು. ಬಂದವು ಮಾಡಿ ಇಟ್ಕೊಂಡಿದ್ದೇನೆ, ಇದ್ರೊಳಗೆ ಇಟ್ಬಿಡ್ತೀನಿ.
ನಾ ಮುಚ್ಚಿ ಒಂದು 3-4 ನಿಮಿಷ ಕುದಿಸ್ಕೋಬೇಕು. ಮಾಡ್ಕೊಂಬಿಡ್ತೀನಿ ನಾನು. ರೆಡಿ ಆಗ್ಯಾವ ನೋಡ್ರಿ, ಇದು ನಾವು ತಕೊಂಬಿಡೋಣ. ಸ್ವೀಟ್ ಚಟ್ನಿ, ಖಾರ ಚಟ್ನಿ. ಇವತ್ತು ನಮ್ಮ ಮೊಮೋಸ್ ಪಾರ್ಟಿ ಮಾಡತ್ತೀವಿ ನೋಡ್ರಿ, ಬರ್ರಿ ಮೊಮೋಸ್ ತಿನ್ನ. ಎಷ್ಟು ಆಗ್ಯಾವು ನೀವು ಒಂದ್ಸಲ ಮಾಡಿ ನೋಡ್ರಿ. ಗೋಧಿ ಹಿಟ್ಟಿನ ಮಾಡಿದ್ರು ನೆಂಟಿದ್ದು. ಮನು ಉಪ್ಪಿಟ್ಟು ಮಾಡತ್ತಾನ ನೋಡ್ರಿ. ಈಗ ಬಂದಿದ್ದು ನಾನು ಒಳಗೆ ಮಾಡ್ತೀನಂತ ಹೇಳಿದ್ದ. ಮಾಡಪ್ಪ ನೋಡೋಣ ಹೆಂಗೆ ಮಾಡ್ತೆ ತಂದಿದ್ದೆ, ಮಾಡ್ತೀನಂತ ಹೇಳಿ ಮಾಡತ್ತಾನು. ಹೆಂಗೆ ಮಾಡ್ತಾನಂತ ನೋಡೋನು. ನಾವು ಬಿ ತಿನ್ನೋನು ಅಷ್ಟೇ ಸಾಕೆ. ಹೌದಾ, ನಾವು ಮಸ್ತ್ ತಿಂದು ಹೊಟ್ಟೆ ತುಂಬೈತಪ್ಪ ನನ್ನಂತು. ನೀರು ಕುದಿಯಾಕತ್ತಾವ ಇನ್ನ, ಏನು ಕುದಿಸಾತಿ, ರವಾ ಹಾಕೋದ್ಬಿಟ್ಟು. ಪೂರ್ತಿ ಹಾಕ್ಬಿಡು, ಗಂಟಾಗಲ್ಲ. ಅದೇನು ಬನ್ಸಿ ರವಾ ಇತ್ತಲ್ಲ, ಗಂಟಾಗಲ್ಲ. ಸಣ್ಣ ಬಾಂಬೆ ರವಾ ಇದ್ರೆ ಗಂಟಾಗುತ್ತೆ. ಅದು ಮಾಡೋ ಸ್ಟೈಲ್ ಅದಕ್ಕೆ ಮನು. ನೀರು ಕಮ್ಮಿ ಆಯ್ತು ಅಂತ ನೋಡಿ, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ತೀನಿ. ನನ್ನ ಮಗನಿಗೆ ಮೈದಾ ಹಿಟ್ಟಿಂದ ರೊಟ್ಟಿ ಮಾಡಿಕೊಡ್ಬೇಕತ್ತ, ಅದಕ್ಕೆ ಮೊಮೋಸ್ ಮಾಡಿದ್ದು ಹಿಟ್ಟು ಊದಿತ್ತ, ಈ ಥರ ಮಾಡತ್ತಿದ್ದೀನಿ. ಹೊಟ್ಟಿ ಏನಾರು ಮಾಡೋದು, ಹೊಟ್ಟಿ ತುಂಬಿಸ್ಕೋ ಅಲ್ಲ ಮನ್. ಏನು ಇಷ್ಟ ಬರ್ತೈತೆ ಅದು ತಿನ್ನೋದು. ಉಪ್ಪಿಟ್ಟು